ಕೊಪ್ಪಳದ ಕಲ್ಕುಡಿ ಗ್ರಾಮದ ಶೌಚಾಲಯದಲ್ಲಿ ನವಜಾತ ಶಿಶು ಪತ್ತೆಯಾಗಿದೆ. ಶೌಚಕ್ಕೆ ಹೋದ ಬಾಲಕಿ ರಕ್ಷಣೆ ಮಾಡಿ ಮಾನವೀಯತೆಯನ್ನು ಮೆರೆದಿದ್ದಾಳೆ. ಬೆಳಗ್ಗೆ 6 ಗಂಟೆಗೆ ಗ್ರಾಮದ ಹೊರವಲಯದಲ್ಲಿರೋ ಸಾರ್ವಜನಿಕ ಶೌಚಾಲಯದಲ್ಲಿ ಶೌಚಕ್ಕೆ ಹೋದ ಭೀಮಾ ಎನ್ನುವ ಬಾಲಕಿ ಹುಲ್ಲಿನಲ್ಲಿ ಮುಚ್ಚಿಟ್ಟಿದ್ದ ನವಜಾತ ಶಿಶು ರಕ್ತ ಬರೋದನ್ನು ನೋಡಿದ್ದಾಳೆ. ಆಗ ಹುಲ್ಲು ತೆಗೆದು ನೋಡಿದಾಗ ಅಲ್ಲಿ ಗಂಡು ನವಜಾತ ಶಿಶು ಪತ್ತೆಯಾಗಿದೆ. ಶಿಶುವನ್ನು ವೆಲ್ನಲ್ಲಿ ಹಾಕಿಕೊಂಡು ಮನೆಗೆ ತಂದು ರಕ್ಷಣೆ ಮಾಡಿದ್ದಾಳೆ. ಬಳಿಕ ಮಕ್ಕಳ ರಕ್ಷಣಾ ಘಟಕದ ಸಾಮಾಜಿಕ ಕಾರ್ಯಕರ್ತರಿಗೆ ತಿಳಿಸಿದ್ದಾಳೆ. ಗಂಗಾವತಿ ತಾಲೂಕು ಆಸ್ಪತ್ರೆಗೆ ಕರೆತಂದು ಚಿಕಿತ್ಸೆಯನ್ನು ನೀಡಲಾಗಿದ್ದು ಮಗು ಆರೋಗ್ಯವಾಗಿದೆ ಅಂತ ವೈದ್ಯರು ತಿಳಿಸಿದ್ದಾರೆ. ಶಿಶುವನ್ನು ನಾವೇ ಜೋಪಾನ ಮಾಡ್ತೀವಿ ಎಂದಿದ್ದಾರೆ ಭೀಮಾ ಬಾಲಕಿ. ಇನ್ನು ನವಜಾತ ಶಿಶು ಶೌಚಾಲಯದಲ್ಲಿ ಯಾಕೆ ತಂದು ಹಾಕಿದ್ದಾರೆ ಅನ್ನೋದು ಪೊಲೀಸ್ ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ನವಜಾತ ಶಿಶು ಮಗುವೊಂದನ್ನು ಸಾರ್ವಜನಿಕ ಶೌಚಾಲಯದಲ್ಲಿ ಎಸೆದು ಹೋಗಿರುವಂತಹ ಅಮಾನವೀಯ ಘಟನೆ ಇದೀಗ ಬೆಳಕಿಗೆ ಬಂದಿರುವಂಥದ್ದು, ಘಟನೆ ಆಗಿರುವಂಥದ್ದು ಕೊಪ್ಪಳ ಜಿಲ್ಲೆಯ ಗಂಗಾವತಿಯ ಜಂಗಮರ ಕಲ್ಗುಡಿ ಗ್ರಾಮದಲ್ಲಿ ಈ ಶಿಶು ಪತ್ತೆಯಾಗಿದೆ. ಶೌಚಕ್ಕೆ ಹೋಗಿರುವಂತಹ ಭೀಮಾ ಎನ್ನುವ ಬಾಲಕಿ ಈ ಮಗುವನ್ನು ಪತ್ತೆ ಹಚ್ಚಿದ್ದಾರೆ. ಮಗುವಿನ ಮೇಲೆ ಹುಲ್ಲನ್ನು ಹಾಕಿ ಅಲ್ಲಿ ಬಿಟ್ಟು ಹೋಗಿದ್ಲು. ಮಗುವಿನ ದೇಹದಲ್ಲಿ ರಕ್ತ ಬರ್ತಿದ್ದನ್ನು ನೋಡಿದಂಥ ಬಾಲಕಿ, ಶೌಚಕ್ಕೆ ಹೋದಂಥ ಬಾಲಕಿ ಆ ಮಗುವನ್ನು ಕಂಡುಹಿಡಿದಿದ್ದಾಳೆ. ನಂತರ ಆ ಮಗುವನ್ನು ತನ್ನ ವೇಲ್ನಲ್ಲಿ ಹಾಕಿಕೊಂಡು ಮನೆಗೆ ತಂದು ನಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನು ಒಪ್ಪಿಸಿದ್ದಾರೆ. ನಂತರ ಅವಳು ಕೇಳ್ಕೊಂಡಿದ್ದಾಳೆ ಮಗುವನ್ನು ನಾವೇ ಸಾಕ್ತೀವಿ ಅಂತ ಕೇಳ್ಕೊಂಡಿದ್ರು ಕೂಡ ಅಧಿಕಾರಿಗಳು ಸಂಬಂಧಪಟ್ಟ ತನಿಖೆ ಆಗಬೇಕು, ಆ ಮಗು ಯಾರದ್ದು ಏನು ಏನು ಕತೆ ಅನ್ನೋ ಬಗ್ಗೆ ತನಿಖೆ ಆಗಬೇಕು, ನಂತರ ಏನು ಕ್ರಮ ಆಗುತ್ತೆ ಅನ್ನೋದನ್ನು ಕೂಡ ಅಧಿಕಾರಿಗಳು ತಿಳಿಸಿದ್ದಾರೆ.